ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: 4 ತುಳಸಿ ಎಲೆ, 2 ಏಲಕ್ಕಿ, 1 ಇಂಚಷ್ಟು ಚಕ್ಕೆ, 2 ಲವಂಗ, 8 ಪುದೀನ ಎಲೆ, 2 ಸ್ಲೈಸಷ್ಟು ನಿಂಬೆಹಣ್ಣು ಮತ್ತು 1 ಸ್ಪೂನಷ್ಟು ಹನಿ, 1/4 ಟೀ ಸ್ಪೂನಷ್ಟು ಅರಿಶಿಣ, ಒಂದು ಸಕ್ಕರೆ ಅಥವಾ ಬೆಲ್ಲವನ್ನು ತಗೊಳ್ಬಹುದು, ಧನಿಯಾ 1/2 ಟೇಬಲ್ ಸ್ಪೂನ್, ಜೀರಿಗೆ 1/2 ಟೇಬಲ್ ಸ್ಪೂನ್, 4 ಎಸಳಷ್ಟು ಬೆಳ್ಳುಳ್ಳಿ, 1/2 ಇಂಚಷ್ಟು ಶುಂಠಿ ಮತ್ತು ಪೆಪ್ಪರನ್ನು ತೊಗೊಂಡಿದ್ದೀನಿ. ಇವಾಗ ಫಸ್ಟ್ಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕುಟ್ಕೊಂಡಿದ್ದೀನಿ. ಸ್ವಲ್ಪ ಜಜ್ಜಿ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಧನಿಯವನ್ನು ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಗೆ ಕೂಡ ಹಾಕಬಹುದು, ಬಟ್ ಈ ಥರ ಜಜ್ಕೊಳ್ಳೋದ್ರಿಂದ ಅದರದ್ದು ರಸ ಚೆನ್ನಾಗಿ ಬಿಡುತ್ತೆ. ಈಗ ಜೀರಿಗೆಯನ್ನು ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು 1/2 ಲೀಟ್ರಷ್ಟು ನೀರನ್ನು ತೊಗೊಂಡಿದ್ದೀನಿ. ಈಗ ಜಜ್ಜಿರೋವಂಥ ಎಲ್ಲ ಮಿಶ್ರಣವನ್ನು ಅಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಧನಿಯಾ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲವನ್ನು ಕುಟ್ಕೊಂಡಿದ್ನಲ್ಲ ಅದೆಲ್ಲವನ್ನು ಹಾಕ್ಕೊಂಡಿದ್ದೀನಿ ನೀರಿಗೆ. ಇವಾಗ ಏಲಕ್ಕಿ, ಲವಂಗ, ಪೆಪ್ಪರನ್ನು ಬೇಕಿದ್ರೆ ಕುಟ್ಕೊಂಡು ಹಾಕೋಬೋದು, ಬಟ್ ಖಾರ ಜಾಸ್ತಿ ಬರುತ್ತೆ ಅನ್ನೋದಕ್ಕೋಸ್ಕರ, ಅದ್ರ ಫ್ಲೇವರ್ ಇರಲಿ ಅನ್ನೋದಕ್ಕೋಸ್ಕರ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ತುಳಸಿ ಎಲೆ, ಪುದೀನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಎಷ್ಟು ಅಂದರೆ ನಾವು ಒಂದು 1/2 ಲೀಟರ್ ನೀರು ತೊಗೊಂಡಿದ್ರೆ ಅದರಲ್ಲಿ 1/4 ಭಾಗ ಕಡಿಮೆ ಆಗಬೇಕು, ಅಷ್ಟರವರೆಗೆ ಕುದಿಸ್ಬೇಕು ಅದನ್ನು ಚೆನ್ನಾಗಿ. ಇವಾಗ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ, ನಿಂಬೆದು ಹಣ್ಣಿಂದು ಸ್ಲೈಸನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕು ನೋಡ್ಕೊಂಡು ಹಾಕಬೇಕು. ಈ ಕಷಾಯ ಮಾಡುವಾಗ ಏನಪ್ಪ ಅಂದರೆ ನಮ್ಮ ಟೇಸ್ಟಿಗೆ ತಕ್ಕಂತೆ ಹಾಕ್ಕೊಳ್ಬೇಕು ನಾವು. ಹುಳಿ ಮತ್ತು ಈ ಪುದೀನದು ಫ್ಲೇವರ್ ಜಾಸ್ತಿ ಬೇಕು ಅನ್ನೋದು ಅದನ್ನು ಹಾಕ್ಕೊಳ್ಬೇಕು, ಎಷ್ಟು ಬೇಕು ನೋಡಿಕೊಂಡು. ಆ ಥರ ಇದರಲ್ಲಿ ಯಾವುದೇ ಥಿಂಗ್ಸ್ ಆದ್ರೂ ಅದರಲ್ಲಿ ಏನು ನಿಮಗೆ ಫ್ಲೇವರ್ ಇಷ್ಟ ಆಗುತ್ತೋ ಅದನ್ನು ನೋಡಿಕೊಂಡು ಅದನ್ನು ಹಾಕ್ಕೊಳ್ಬೇಕು. ನೋಡಿ, ಇವಾಗ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ನಾವು ಒಂದು ಅರಿಶಿಣ ಯೂಸ್ ಮಾಡ್ತೀವಿ. ಅರಿಶಿಣ ಏನಪ್ಪ ಅಂದರೆ ಅದನ್ನು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ಅಂದರೆ ಅರಿಶಿಣದ ಕೊನೆ ತೊಗೊಂಡು ಅದನ್ನು ಚೆನ್ನಾಗಿ ಬಿಸಿಲೆಲ್ಲ ಒಣಗಿಸಿ ಸ್ವಲ್ಪ ಕುಟ್ಟಿ ಆಮೇಲೆ ನಂತರ ಅದನ್ನು ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ದಿನ ಹಾಲಿಗೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಕುದೀತಾ ಇದೆ. ಇದನ್ನು ನಾವು ಎಷ್ಟು ನೀರು ಹಾಕಿರ್ತೀವೋ ಅದರಲ್ಲಿ 1/4 ಭಾಗ ನೀರು ಕಡಿಮೆ ಆಗಬೇಕು, ಅದುವರೆಗೆ ಕುದಿಸ್ಬೇಕು ಇದನ್ನು. ನೋಡಿ, ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಯಾಕೆಂದರೆ ಇವಾಗ ಕೋವಿಡ್ ಇರೋದ್ರಿಂದ ಇದನ್ನು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಈ ಕೆಮ್ಮು, ನೆಗಡಿ ಈ ಥರದ್ದೇನಾದರೂ ಇದ್ದರೆ ಇದರಲ್ಲಿ ಜೀರಿಗೆ, ಪೆಪ್ಪರ್ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಯೂಸ್ ಮಾಡಿರೋದ್ರಿಂದ ಕೆಮ್ಮು ಮತ್ತು ಶೀತ ಏನಾರು ಆಗಿದರೆ ಅದು ಕೂಡ ಬೇಗ ಕಡಿಮೆ ಆಗುತ್ತೆ. ನೋಡಿ, ಇವಾಗ ರೆಡಿ ಇದೆ ಟೀ. ಇವಾಗ ಇದನ್ನು ನಾನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಳ್ಳೋದಕ್ಕಿಂತ ಬೆಲ್ಲ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಕಷಾಯವನ್ನು ಕುಡಿಯೋದಕ್ಕೆ ವಯಸ್ಸಿನ ಅಂತರ ಏನೂ ಇಲ್ಲ, ಯಾರು ಬೇಕಿದ್ರೂ ಕುಡಿಬಹುದು. ಇವಾಗ 1 ಸ್ಪೂನಷ್ಟು ನಾನು ಹನಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅದನ್ನು ನೋಡಿಕೊಂಡು ಬೆಲ್ಲ ಮತ್ತು ಹನಿಯನ್ನು ಹಾಕ್ಕೋಬೇಕು. ಇವಾಗ ಬಿಸಿ ಬಿಸಿ ಕಷಾಯ ಕುಡಿಯೋದಕ್ಕೆ ರೆಡಿ ಇದೆ. ಕೋವಿಡ್ ಕಷಾಯ ಅಥವಾ ಕಷಾಯ ಟೀ ಅಂತಲೇ ಹೇಳಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.